ಸೀತೆಯೆಂದಳು ರಮಣ ನೀತಿ ತಪ್ಪಿದುದಿಲ್ಲ ಸೀತೆಯೆಂದಳು ರಮಣ ನೀತಿ ತಪ್ಪಿದುದಿಲ್ಲ ಏತಕ್ಕಿನ್ನ ತವರ ಶಂಕಿಬುದು ಕ್ಯಾತರಿಂಗ ಪವಾದ ಭೀತಿಯ ದುರಲಿ ಸದೇ ತರದು ಗಣನೆಯೋದಿರು ರಮಣ ನೀತಿ ತಪ್ಪಿದುದಿಲ್ಲ ಸ್ವಾಮಿಗೆ ಸೀತಾರಾಮನಾಗಿರುವುದಕ್ಕಿಂತಲೂ ರಾಜರಾಮನಾಗಿರುವುದೇ ಭೂಷಣವಾದ ಆಯ್ಕೆ ಸ್ವಾಮಿ. ತಪ್ಪೆಲ್ಲ ಹೆಣ್ಣಾಗಿ ಹುಟ್ಟಿದ ನನ್ನದೇ ಆಗಿದೆ ಸ್ವಾಮಿ, ನನ್ನದೇ ಆಗಿದೆ. ಯಾವ ಜನ್ಮದಲ್ಲಿ ಯಾವ ಪಾಪವನ್ನು ಮಾಡಿದ್ದೇನೋ ನಾನರಿ, ಅದರ ಫಲವನ್ನು ಈ ಜನ್ಮದಲ್ಲಿ ಹೀಗೆ ಅನುಭವಿಸುತ್ತಿದ್ದೇನೆ ಸ್ವಾಮಿ, ಅನುಭವಿಸುತ್ತಿದ್ದೇನೆ. ನನ್ನ ಸ್ವಾಮಿಗೆ ಸತಿಯ ಸಾಂಗತ್ಯಕ್ಕಿಂತಲೂ ಅಪವಾದ ಪರಿಮೋರ್ಜನೆಯೇ ಉತ್ತಮವೆಂದು ತೋರಿದರೆ ಅದರಲ್ಲಿ ತಪ್ಪೇನಿದೆ ಸ್ವಾಮಿ, ತಪ್ಪೇನಿದೆ? ಸರಿ ಅಮ್ಮ, ನಿನ್ನಂಥ ಸಾತ್ವಿ ಪತಿನಿಂದೆಯನ್ನು ಎಂತೂ ಸಹಿಸಿಯಳು, ನನ್ನನ್ನು ಕ್ಷಮಿಸಿ ತಾಯೇ. ಆದರೆ ನಿನ್ನನ್ನು ಈ ಕಾಡಿನಲ್ಲಿ ಬಿಟ್ಟು ಹೋಗುವುದಕ್ಕೆ ನನ್ನ ಅಂತಃಕರಣ ಒಪ್ಪುತ್ತಾ ಇಲ್ಲ ತಾಯೇ. ನನ್ನ ಆಶ್ರಮಕ್ಕೆ ಬರುವೆಯಾ ತಾಯೇ? ಮಹರ್ಷಿಗಳೇ, ವಿಜಯನ ಕಾಂತಾರದಲ್ಲಿ ನಾನಿರಬೇಕೆಂಬುದೇ ನನ್ನ ಪತಿಯ ಆಶಯ ಸ್ವಾಮಿ, ಅದನ್ನು ಮೀರಲಾರೆ ನಾನು. ಅಮ್ಮ ಸೀತಾದೇವಿ, ಮಹರ್ಷಿಗಳೇ, ನನ್ನ ಆಶ್ರಮವು ಈ ವನಗರ್ಭದಲ್ಲೇ ಇರುವುದು. ಮೇಲಾಗಿ ಗರ್ಭಿಣಿಯಾದ ನಿನಗೀಗ ಆರೈಕೆಯ ಅವಶ್ಯಕತೆ ಇದೆ. ಶ್ರೀರಾಮಚಂದ್ರನ ಕರುಳ ಗುಡಿಯನ್ನು ಹೆತ್ತು ಕ್ಷೇಮದಿಂದ ಬೆಳೆಸಿ ಮರಳಿ ಮನುವಂಶಕ್ಕೆ ಒಪ್ಪಿಸುವಂತಹ ಹೊಣೆಗಾರಿಕೆ ನನಗಿದೆ ತಾಯಿ. ತಾಯೇ, ಅಷ್ಟೇ ಮಾತ್ರವಲ್ಲ, ಪತಿ ಆಸರೆ ತಪ್ಪಿದ ಸ್ತ್ರೀ ತವರನ್ನು ಸೇರುವುದು ಲೋಕರುಡಿ. ಭೂಜಾತಿಯಾದ ನಿನಗೆ ಮಣ್ಣಿನ ಮಗನಾದಂತಹ ಈ ವಾಲ್ಮೀಕಿಯನ್ನೇ ನಿನ್ನ ತವರಿನ ಸಂಬಂಧಿ ಎಂದು ತಿಳಿದಿದ್ದಾರೆ. ನಿನಗೆ ಸಹೋದರನಾಗಿ, ತಂದೆಯಾಗಿ, ಗುರುವಾಗಿ, ಭೂಮಾತೆಯಾದ ನಿನಗೆ ಮಗನಾಗಿ ನನ್ನ ಕರ್ತವ್ಯವೆಂದು ನಿನ್ನನ್ನು ಸಾಕಿಸಲು ಬರುವೆಯಾ ತಾಯಿ? ಮಹರ್ಷಿಗಳೇ, ಸೀತಾದೇವಿ, ನಿಮ್ಮೊಂದಿಗೆ ಬರುತ್ತೇನೆ, ಆದರೆ ನನಗೋಸ್ಕರ ಬರುವುದು, ನನ್ನ ಮಕ್ಕಳ ಉಳಿವಿಗಾಗಿ, ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ನಿಮ್ಮೊಂದಿಗೆ ಬರುತ್ತೇನೆ ಸ್ವಾಮಿ.